ಆವಾಗಲೂ ಹೇಳ್ತೀವಿ, ಬಸವ ಜಯಂತಿ ಕಾಟಾಚಾರ ಜಯಂತಿ ಆಗಬಾರ್ದು, ಕೇವಲ ಸರ್ಕಾರದ ಜಯಂತಿ ಆಗಬಾರ್ದು. ನಾವು ಮೀಟಿಂಗ್ನಲ್ಲಿ ಸಹಿತ ಹೇಳ್ತೀವಿ, ಸರ್ಕಾರದವರು ಆಚರಣೆ ಮಾಡ್ತಾ ಇದ್ರು ಒಳ್ಳೆ ರೀತಿಯಿಂದ ಮಾಡಿರಿ ಸರ್, ಕಾಟಾಚಾರಕ್ಕೆ ಮೇಲಿಂದ ಆಜ್ಞೆ ಬಂದದ ಅಂತೇಳಿ ಇಲ್ಲಿ ಆಗಬಾರ್ದು ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಮತ್ತೊಂದು ಈ ಸಮಿತಿಯ ಸಭೆಯ ವತಿಯಿಂದ ಒಂದು ಹೇಳೋದಂದರೆ, ಅನೇಕ ಆಫೀಸ್ಗಳಲ್ಲಿ ಬಸವಣ್ಣವ್ರ ಭಾವಚಿತ್ರ ಹಾಕ್ತಾ ಇಲ್ಲ, ಬಸವಣ್ಣವ್ರು ಪೂಜೆ ಮಾಡ್ತಾರೆ. ನಾನು ಪೂಜೆ ಮಾಡಿ ಅಂತೂ ಹೇಳೋದೇ ಇಲ್ಲ, ಬಸವಣ್ಣವ್ರಿಗೆ ಪೂಜೆ ಬೇಡ, ಚಿತ್ರದ ಪೂಜೆ ಬೇಡ, ಅವರು ಚರಿತ್ರದ ಪೂಜೆ ಆಗಬೇಕಾಗಿಲ್ಲ. ಚಿತ್ರದ ಪೂಜೆ ನಾವು ಮಾಡ್ತೀವಿ, ಚರಿತ್ರ ಪೂಜೆ ಆಗಬೇಕು. ಆದರೆ ಕಾಟಾಚಾರಕ್ಕೆ ಸರ್ಕ್ಯುಲರ್ ಇದೆ ಅಂಥೇಳಿ ಒಂದು ಕುರ್ಚಿ ಮೇಲಿಟ್ಟು ಬಸವಣ್ಣವ್ರ ಪೂಜೆಯನ್ನು ಮಾಡಿ ಅವ್ರು ತೆಗೆದು ಎಲ್ಲೋ ಮೂಲೆಯಾಗಿ ಇಟ್ಬಿಡ್ತಾರೆ, ಮತ್ತೆ ಎರಡನೇ ವರ್ಷ ಬಸವ ಜಯಂತಿ ತೆಗಿತಾರೆ. ಅದನ್ನು ಆಗಲಾರ್ದಂತೆ ಬುದ್ಧ ಬಸವ ಭೀಮ ಅಂತ ಹಿಂಗೆಲ್ಲ ಎಲ್ಲರ ಫೋಟೋಗಳು ಹಾಕ್ತಾರೆ, ಅದರಂತೆ ಪ್ರತಿಯೊಂದು ಶಾಲಾ ಕಾಲೇಜು ಸರ್ಕಾರಿ ಅರೆ ಸರ್ಕಾರಿ ಏನು ಸರ್ಕಾರದಿಂದ ಮನ್ನಣೆ ಪಡೆದು ತಾವು ಕಾರ್ಯವನ್ನು ಮಾಡ್ತಾರೋ ಅಂಥ ಎಲ್ಲ ಕಚೇರಿಗಳಲ್ಲಿ ಅದನ್ನು ಭಾವಚಿತ್ರನ ಕಡ್ಡಾಯವಾಗಿ ಹಾಕಬೇಕು. ಇದಕ್ಕೆ ನಾ ಕಡ್ಡಾಯವಾಗಿ ಅಂತ ಹೇಳ್ತೀನಿ, ಯಾಕಂದರೆ ಅದು ಸರ್ಕಾರದ ಆದೇಶ ಇದೆ. ಪೂಜೆ ಮಾಡಿ ಮೂಲಾಗಿಡ್ರಿ ಅಂತ ಅವ್ರು ಹೇಳಿಲ್ಲ, ಎಲ್ಲರಿಗೆ ಕಾಣಿಸ್ಬೇಕು ಇಂಥವ್ರ ಜಯಂತಿಯನ್ನು ನಾವು ಮಾಡ್ತೀವಿ ತೋರಿಸ್ಬೇಕಂತ ಮಾಡಿದ್ದಿದೆ, ಅದನ್ನು ಮಾಡಬೇಕು. ತೋ ಅನ್ಬೋದು ಏನ್ರಿ ಕಡ್ಡಾಯವಾಗಿ ಅವರೇ ಹಾಕಬೇಕೇನು, ಬಸವತತ್ವ ಅನುಯಾಯಿಗಳು ತಮ್ಮ ಮನೆಯಲ್ಲಿ ಹಾಕಬಾರ್ದೇನು. ಆದರೆ ಸರ್ಕಾರ ಆದೇಶ ಪ್ರತಿಯೊಂದು ಮನೆಯಲ್ಲಿ ನೀವು ಕಡ್ಡಾಯ ಹಾಕಲಿ ಅಂತಿಲ್ಲ, ಅದಕ್ಕೆ ಒತ್ತಾಯ ಮಾಡಲಿಕ್ಕಾಗಲ್ಲ. ಅದಕ್ಕೆ ಬಸವತತ್ವ ಅನುಯಾಯಿಗಳು, ನಾ ಬಸವ ಭಕ್ತರು ಅಂತ ಬಳಸೋದಿಲ್ಲ, ಬಸವ ಭಕ್ತರು ಅನ್ನೋದಿಲ್ಲ, ಭಕ್ತರು ಬೇರೆ ಪೂಜೆ ಮಾಡೋ ಪುರ್ತಕ್ಕಿರ್ತಾರೆ, ಬಸವತತ್ವ ಅನುಯಾಯಿಗಳು ಅವ್ರು ಯಾರು ಏನು ಎಂತೂ ಅಲ್ಲ. ಈ ಬುದ್ಧಿ ಹೆಚ್ಚದು ಲಿಂಗ ಹಾಕೊಂಡವ್ರಿಗಷ್ಟೇ ಬಸವಣ್ಣವ್ರು ಸೀಮಿತರಿಲ್ಲ, ಬಸವತತ್ವವನ್ನು ಪಾಲಿಸ್ತಕ್ಕಂಥವ್ರು ಯಾರ್ಯಾರು ಇರ್ತಾರೋ ಅವರೆಲ್ಲ ಬಸವತತ್ವ ಅನುಯಾಯಿಗಳು. ಅಂಥ ತತ್ವ ಅನುಯಾಯಿಗಳು ಬಸವಣ್ಣವ್ರ ಭಾವಚಿತ್ರ. ಈ ವರ್ಷದ ಬಸವ ಜಯಂತಿ ಪ್ರತಿ ವರ್ಷಕ್ಕಿಂತೂ ಈ ವರ್ಷ ವಿಶೇಷವಾಗಿದೆ. ಏಕೆಂದರೆ ಎಲ್ಲ ನಮ್ಮ ಸಣ್ಣ ಸಣ್ಣದ ಏನು ಧರ್ಮದ ಅನುಯಾಯಿಗಳಿದ್ದರು, ಹರಳಯ್ಯನವರಾಗಲಿ, ಡೋಹರ ಕಕ್ಕಯ್ಯನವರಾಗಲಿ, ಮಡಿವಾಳ ಮಾಚಿದೇವರಾಗಲಿ, ಅವರ ಎಲ್ಲರ ಭಾವಚಿತ್ರಗಳನ್ನು ನಾವು ಮೆರವಣಿಗೆಯಿಂದ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆಲ್ಲರಿಗೆ ತೆಗೆದುಕೊಂಡು ನಾವು ಹೋಗುತ್ತಲಿದ್ದೇವೆ. ಅದೇ ರೀತಿ ನಾವು ಬಸವ ಮಂಟಪದಿಂದ ಏನು ಮೆರವಣಿಗೆ ಬರ್ತದ ಆ ಮೆರವಣಿಗೆ ಕೂಡ ಈ ಬಸವ ಜಯಂತಿ ಉತ್ಸವ ಸಮಿತಿಯ ಅಧೀನದಲ್ಲೇ ನಡೀತದೆ. ನಾವು ಈ ಜಯಂತಿದಾಗ ಭಾಗವಹಿಸಿ ಈ ಜಯಂತಿಗೆ ಮತ್ತಷ್ಟು ಶೋಭೆ ತರುವಂಥ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಇವತ್ತು ಹೇಳ್ತೀವಿ. ಶರಣಶಃ ಎಲ್ಲಿವರೆಗೆ ಈ ಜಗತ್ತಿನಲ್ಲಿ ಸುಮಾರು 16-17 ಧರ್ಮಗಳಿವೆ, ಎಲ್ಲರೂ ಯಾವ್ಯಾವ ಧರ್ಮ ಇದೆ ಸುಮ್ಮನೆ ವಿದ್ವಾಂಸ ಓದ್ತಾ ಇರ್ತಾರೆ, ಅದು ಬಸವ ಧರ್ಮ ಅಂತ ಎಲ್ಲಿ ಇಲ್ಲ, ವಿಶೇಷ ಸಪ್ರೇಟ್ ಇಲ್ಲ. ಜೈನರಿಗೆ ಸಿಖ್ಖರಿಗೆ ಈ ದೇಶದಲ್ಲಿ ಕೊಟ್ಟಿದ್ದಾರೆ ಆ ಒಂದು ಸ್ಥಾನಮಾನ. ಈ ಜಯಂತಿಯ ನಿಮಿತ್ತವಾಗಿ ಇವರೆಲ್ಲರ ಪರವಾಗಿ ಯಾರು ಆ ಕ್ರಾಂತಿ ಕಿಡಿಯನ್ನು ಪ್ರತಿಷ್ಠಿಸಿದರು, ನಮ್ಮ ಜಿಲ್ಲೆಯ ಜನಪ್ರತಿಗಳು, ರಾಜ್ಯದ ಜನಪ್ರತಿಗಳು ಮತ್ತೊಂದು ಸಲ ಆ ಧರ್ಮವನ್ನು ಬಸವತತ್ವ ಜಗತ್ತಿಗೆ ಮುಟ್ಟಿಸಲು ಸ್ವತಂತ್ರ ಧರ್ಮ ಘೋಷಣೆ ತ್ವರಿತವಾಗಿ ಮಾಡಬೇಕಂತ ಹೇಳಿ ಇದರ ಮೂಲಕ ನಾನು ಕೇಳ್ತೀನಿ. ಆವಾಗಲೂ ಹೇಳ್ತೀವಿ, ಬಸವ ಜಯಂತಿ ಕಾಟಾಚಾರದ ಜಯಂತಿ ಆಗಬಾರ್ದು, ಕೇವಲ ಸರ್ಕಾರದ ಜಯಂತಿ ಆಗಬಾರ್ದು. ನಾವು ಮೀಟಿಂಗ್ನಲ್ಲಿ ಸಹಿತ ಹೇಳ್ತೀವಿ, ಸರ್ಕಾರದವರು ಆಚರಣೆ ಮಾಡ್ತಾ ಇದ್ರು ಒಳ್ಳೆ ರೀತಿಯಿಂದ ಮಾಡಿರಿ ಸರ್, ಕಾಟಾಚಾರಕ್ಕೆ ಮೇಲಿಂದ ಆಜ್ಞೆ ಬಂದದ ಅಂತೇಳಿ ಇಲ್ಲಿ ಆಗಬಾರ್ದು ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಮತ್ತೊಂದು ಈ ಸಮಿತಿಯ ಸಭೆಯ ವತಿಯಿಂದ ಒಂದು ಹೇಳೋದಂದರೆ, ಅನೇಕ ಆಫೀಸ್ಗಳಲ್ಲಿ ಬಸವಣ್ಣವ್ರ ಭಾವಚಿತ್ರ ಹಾಕ್ತಾ ಇಲ್ಲ, ಬಸವಣ್ಣವ್ರು ಪೂಜೆ ಮಾಡ್ತಾರೆ. ನಾನು ಪೂಜೆ ಮಾಡಿ ಅಂತೂ ಹೇಳೋದೇ ಇಲ್ಲ, ಬಸವಣ್ಣವ್ರಿಗೆ ಪೂಜೆ ಬೇಡ, ಚಿತ್ರದ ಪೂಜೆ ಬೇಡ, ಅವರು ಚರಿತ್ರದ ಪೂಜೆ ಆಗಬೇಕಾಗಿಲ್ಲ. ಚಿತ್ರದ ಪೂಜೆ ನಾವು ಮಾಡ್ತೀವಿ, ಚರಿತ್ರ ಪೂಜೆ ಆಗಬೇಕು. ಆದರೆ ಕಾಟಾಚಾರಕ್ಕೆ ಸರ್ಕ್ಯುಲರ್ ಇದೆ ಅಂಥೇಳಿ ಒಂದು ಕುರ್ಚಿ ಮೇಲಿಟ್ಟು ಬಸವಣ್ಣವ್ರ ಪೂಜೆಯನ್ನು ಮಾಡಿ ಅವ್ರು ತೆಗೆದು ಎಲ್ಲೋ ಮೂಲೆಯಾಗಿ ಇಟ್ಬಿಡ್ತಾರೆ, ಮತ್ತೆ ಎರಡನೇ ವರ್ಷ ಬಸವ ಜಯಂತಿ ತೆಗಿತಾರೆ. ಅದನ್ನು ಆಗಲಾರ್ದಂತೆ ಬುದ್ಧ ಬಸವ ಭೀಮ ಅಂತ ಹಿಂಗೆಲ್ಲ ಎಲ್ಲರ ಫೋಟೋಗಳು ಹಾಕ್ತಾರೆ, ಅದರಂತೆ ಪ್ರತಿಯೊಂದು
ಶಾಲಾ ಕಾಲೇಜು ಸರ್ಕಾರಿ ಅರೆ ಸರ್ಕಾರಿ ಏನು ಸರ್ಕಾರದಿಂದ ಮನ್ನಣೆ ಪಡೆದು ತಾವು ಕಾರ್ಯವನ್ನು ಮಾಡ್ತಾರೋ ಅಂಥ ಎಲ್ಲ ಕಚೇರಿಗಳಲ್ಲಿ ಅದನ್ನು ಭಾವಚಿತ್ರನ ಕಡ್ಡಾಯವಾಗಿ ಹಾಕಬೇಕು. ಇದಕ್ಕೆ ನಾ ಕಡ್ಡಾಯವಾಗಿ ಅಂತ ಹೇಳ್ತೀನಿ, ಯಾಕಂದರೆ ಅದು ಸರ್ಕಾರದ ಆದೇಶ ಇದೆ. ಪೂಜೆ ಮಾಡಿ ಮೂಲಾಗಿಡ್ರಿ ಅಂತ ಅವ್ರು ಹೇಳಿಲ್ಲ, ಎಲ್ಲರಿಗೆ ಕಾಣಿಸ್ಬೇಕು ಇಂಥವ್ರ ಜಯಂತಿಯನ್ನು ನಾವು ಮಾಡ್ತೀವಿ ತೋರಿಸ್ಬೇಕಂತ ಮಾಡಿದ್ದಿದೆ, ಅದನ್ನು ಮಾಡಬೇಕು ಅಂತ ಅನ್ಬೋದು. ಏನ್ರಿ ಕಡ್ಡಾಯವಾಗಿ ಅವರೇ ಹಾಕಬೇಕೇನು, ಬಸವತತ್ವ ಅನುಯಾಯಿಗಳು ತಮ್ಮ ಮನೆಯಲ್ಲಿ ಹಾಕಬಾರ್ದು ಅನ್ನೋದು. ಆದರೆ ಸರ್ಕಾರ ಆದೇಶ ಪ್ರತಿಯೊಂದು ಮನೆಯಲ್ಲಿ ನೀವು ಕಡ್ಡಾಯ ಹಾಕಲಿ ಅಂತಿಲ್ಲ, ಅದಕ್ಕೆ ಒತ್ತಾಯ ಮಾಡಲಿಕ್ಕಾಗಲ್ಲ. ಅದಕ್ಕೆ ಬಸವತತ್ವ ಅನುಯಾಯಿಗಳು, ನಾ ಬಸವ ಭಕ್ತರು ಅಂತ ಬಳಸೋದಿಲ್ಲ, ಬಸವ ಭಕ್ತರು ಅನ್ನೋದಿಲ್ಲ, ಭಕ್ತರು ಬೇರೆ ಪೂಜೆ ಮಾಡಪುರ್ತಕ್ಕಿರ್ತಾರೆ, ಬಸವತತ್ವ ಅನುಯಾಯಿಗಳು ಅವ್ರು ಯಾರು ಏನು ಎಂತೂ ಅಲ್ಲ. ಈ ಬುದ್ಧಿ ಹೆಚ್ಚದು ಲಿಂಗ ಹಾಕೊಂಡವ್ರಿಗಷ್ಟೇ ಬಸವಣ್ಣವ್ರು ಸೀಮಿತರಿಲ್ಲ, ಬಸವತತ್ವವನ್ನು ಪಾಲಿಸ್ತಕ್ಕಂಥವ್ರು ಯಾರ್ಯಾರಿದ್ದಾರೋ ಅವರೆಲ್ಲ ಬಸವತತ್ವ ಅನುಯಾಯಿಗಳು. ಅಂಥ ತತ್ವ ಅನುಯಾಯಿಗಳು ಬಸವಣ್ಣವ್ರ ಭಾವಚಿತ್ರ. ಈ ವರ್ಷದ ಬಸವ ಜಯಂತಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಶೇಷವಾಗಿದೆ. ಏಕೆಂದರೆ ಎಲ್ಲ ನಮ್ಮ ಸಣ್ಣ ಸಣ್ಣದ ಏನು ಧರ್ಮದ ಅನುಯಾಯಿಗಳಿದ್ದರು, ಹರಳಯ್ಯನವರಾಗಲಿ, ಡೋಹರ ಕಕ್ಕಯ್ಯನವರಾಗಲಿ, ಮಡಿವಾಳ ಮಾಚಿದೇವರಾಗಲಿ, ಅವರ ಎಲ್ಲರ ಭಾವಚಿತ್ರಗಳನ್ನು ನಾವು ಮೆರವಣಿಗೆಯಿಂದ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆಲ್ಲರಿಗೆ ತೆಗೆದುಕೊಂಡು ನಾವು ಹೋಗುತ್ತಲಿದ್ದೇವೆ. ಅದೇ ರೀತಿ ನಾವು ಬಸವ ಮಂಟಪದಿಂದ ಏನು ಮೆರವಣಿಗೆ ಬರ್ತದೆ ಆ ಮೆರವಣಿಗೆ ಕೂಡ ಈ ಬಸವ ಜಯಂತಿ ಉತ್ಸವ ಸಮಿತಿಯ ಅಧೀನದಲ್ಲೇ ನಡೀತದೆ. ನಾವು ಈ ಜಯಂತಿದಾಗ ಭಾಗವಹಿಸಿ ಈ ಜಯಂತಿಗೆ ಮತ್ತಷ್ಟು ಶೋಭೆ ತರುವಂಥ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಇವತ್ತು ಹೇಳ್ತಾರೆ ಶರಣ ಶರಣ. ಎಲ್ಲಿವರೆಗೆ ಈ ಜಗತ್ತಿನಲ್ಲಿ ಸುಮಾರು 16-17 ಧರ್ಮಗಳಿವೆ, ಎಲ್ಲರೂ ಯಾವ್ಯಾವ ಧರ್ಮ ಇದೆ ಸುಮ್ಮನೆ ವಿದ್ವಾಂಸ ಓದ್ತಾ ಇರ್ತಾರೆ, ಅದು ಬಸವ ಧರ್ಮ ಅಂತ ಎಲ್ಲಿ ಇಲ್ಲ, ವಿಶೇಷ ಸಪರೇಟ್ ಇಲ್ಲ. ಜೈನರಿಗೆ ಸಿಖರಿಗೆ ಈ ದೇಶದಲ್ಲಿ ಕೊಟ್ಟಿದ್ದಾರೆ ಆ ಒಂದು ಸ್ಥಾನಮಾನ. ಈ ಜಯಂತಿಯ ನಿಮಿತ್ತವಾಗಿ ಇವರೆಲ್ಲರ ಪರವಾಗಿ ಯಾರು ಆ ಕ್ರಾಂತಿ ಕಿಡಿಯನ್ನು ಪ್ರತಿಷ್ಠಿಸಿದರು, ನಮ್ಮ ಜಿಲ್ಲೆಯ ಜನಪ್ರತಿಗಳು, ರಾಜ್ಯದ ಜನಪ್ರತಿಗಳು ಮತ್ತೊಂದು ಸಲ ಆ ಧರ್ಮವನ್ನು ಬಸವತತ್ವ ಜಗತ್ತಿಗೆ ಮುಟ್ಟಿಸಲು ಸ್ವತಂತ್ರ ಧರ್ಮ ಘೋಷಣೆ ತ್ವರಿತವಾಗಿ ಮಾಡಬೇಕಂತ ಹೇಳಿ ಇದರ ಮೂಲಕ ನಾನು ಕೇಳ್ತೀನಿ. ಯಾವಾಗಲೂ ಹೇಳ್ತೀವಿ, ಬಸವ ಜಯಂತಿ ಕಾಟಾಚಾರ ಜಯಂತಿ ಆಗಬಾರ್ದು, ಕೇವಲ ಸರ್ಕಾರದ ಜಯಂತಿ ಆಗಬಾರ್ದು. ನಾವು ಮೀಟಿಂಗ್ನಲ್ಲಿ ಸಹಿತ ಹೇಳ್ತೀವಿ, ಸರ್ಕಾರದವರು ಆಚರಣೆ ಮಾಡ್ತಾ ಇದ್ರು ಒಳ್ಳೆ ರೀತಿಯಿಂದ ಮಾಡಿರಿ ಸರ್, ಕಾಟಾಚಾರಕ್ಕೆ ಮೇಲಿಂದ ಆಜ್ಞೆ ಬಂದದ ಅಂತೇಳಿ ಇಲ್ಲಿ ಆಗಬಾರ್ದು ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಮತ್ತೊಂದು ಈ ಸಮಿತಿಯ ಸಭೆಯ ವತಿಯಿಂದ ಒಂದು ಹೇಳೋದಂದರೆ, ಅನೇಕ ಆಫೀಸ್ಗಳಲ್ಲಿ ಬಸವಣ್ಣವ್ರ ಭಾವಚಿತ್ರ ಹಾಕ್ತಾಯಿಲ್ಲ, ಬಸವಣ್ಣವ್ರು ಪೂಜೆ ಮಾಡ್ತಾರೆ, ನಾನು ಪೂಜೆ ಮಾಡಿ ಅಂತೂ ಹೇಳೋದೇ ಇಲ್ಲ. ಬಸವಣ್ಣವ್ರಿಗೆ ಪೂಜೆ ಬೇಡ, ಚಿತ್ರದ ಪೂಜೆ ಬೇಡ, ಅವರು ಚರಿತ್ರದ ಪೂಜೆ ಆಗಬೇಕಾಗಿಲ್ಲ. ಚಿತ್ರದ ಪೂಜೆ ನಾವು ಮಾಡ್ತೀವಿ, ಚರಿತ್ರ ಪೂಜೆ ಆಗಬೇಕು. ಆದರೆ ಕಾಟಾಚಾರಕ್ಕೆ ಸರ್ಕ್ಯುಲರ್ ಇದೆ ಅಂಥೇಳಿ ಒಂದು ಕುರ್ಚಿ ಮೇಲೆ ಇಟ್ಟು ಬಸವಣ್ಣವ್ರ ಪೂಜೆಯನ್ನು ಮಾಡಿ ಅವ್ರು ತೆಗೆದು ಎಲ್ಲೋ ಮೂಲೆಯಾಗಿ ಇಟ್ಟುಬಿಡ್ತಾರೆ, ಮತ್ತೆ ಎರಡನೇ ವರ್ಷ ಬಸವ ಜಯಂತಿ ತಿಂತಾರೆ. ಅದನ್ನು ಆಗಲಾರ್ದಂತೆ ಬುದ್ಧ ಬಸವ ಭೀಮ ಅಂತ ಹಿಂಗೆಲ್ಲ ಎಲ್ಲರೂ ಫೋಟೋಗಳು ಹಾಕ್ತಾರೆ. ಅದರಂತೆ ಪ್ರತಿಯೊಂದು ಶಾಲಾ ಕಾಲೇಜು ಸರ್ಕಾರಿ ಅರೆ ಸರ್ಕಾರಿ ಏನು ಸರ್ಕಾರದಿಂದ ಮನ್ನಣೆ ಪಡೆದು ತಾವು ಕಾರ್ಯವನ್ನು ಮಾಡ್ತಾರೋ ಅಂಥ ಎಲ್ಲ ಕಚೇರಿಗಳಲ್ಲಿ ಅದನ್ನು ಭಾವಚಿತ್ರನ ಕಡ್ಡಾಯವಾಗಿ ಹಾಕಬೇಕು. ಇದಕ್ಕೆ ನಾ ಕಡ್ಡಾಯವಾಗಿ ಅಂತ ಹೇಳ್ತೀನಿ, ಯಾಕಂದರೆ ಅದು ಸರ್ಕಾರದ ಆದೇಶ ಇದೆ. ಪೂಜೆ ಮಾಡಿ ಮೂಲಾಗಿಡ್ರಿ ಅಂತ ಅವ್ರು ಹೇಳಿಲ್ಲ, ಎಲ್ಲರಿಗೆ ಕಾಣಿಸ್ಬೇಕು ಇಂಥವ್ರ ಜಯಂತಿಯನ್ನು ನಾವು ಮಾಡ್ತೀವಿ ತೋರಿಸ್ಬೇಕಂತ ಮಾಡಿದ್ದಿದೆ, ಅದನ್ನು ಮಾಡಬೇಕು ಅಂತ ಅನ್ಬೋದು. ಏನ್ರಿ ಕಡ್ಡಾಯವಾಗಿ ಅವರೇ ಹಾಕಬೇಕೇನು, ಬಸವತತ್ವ ಅನುಯಾಯಿಗಳು ತಮ್ಮ ಮನೆಯಲ್ಲಿ ಹಾಕಬಾರ್ದು ಅನ್ನೋದು. ಆದರೆ ಸರ್ಕಾರ ಆದೇಶ ಪ್ರತಿಯೊಂದು ಮನೆಯಲ್ಲಿ ನೀವು ಕಡ್ಡಾಯ ಹಾಕಲಿ ಅಂತಿಲ್ಲ, ಅದಕ್ಕೆ ಒತ್ತಾಯ ಮಾಡಲಿಕ್ಕಾಗಲ್ಲ. ಅದಕ್ಕೆ ಬಸವತತ್ವ ಅನುಯಾಯಿಗಳು, ನಾ ಬಸವ ಭಕ್ತರು ಅಂತ ಬಳಸೋದಿಲ್ಲ, ಬಸವ ಭಕ್ತರು ಅನ್ನೋದಿಲ್ಲ, ಭಕ್ತರು ಬೇರೆ ಪೂಜೆ ಮಾಡಪುರ್ತಕ್ಕಿರ್ತಾರೆ, ಬಸವತತ್ವ ಅನುಯಾಯಿಗಳು ಅವ್ರು ಯಾರು ಏನು ಎಂತೂ ಅಲ್ಲ. ಈ ಬುದ್ಧಿ ಹೆಚ್ಚದು ಲಿಂಗ ಹಾಕೊಂಡವ್ರಿಗಷ್ಟೇ ಬಸವಣ್ಣವ್ರು ಸೀಮಿತರಿಲ್ಲ, ಬಸವತತ್ವವನ್ನು ಪಾಲಿಸ್ತಕ್ಕಂಥವ್ರು ಯಾರ್ಯಾರಿದ್ದಾರೋ ಅವರೆಲ್ಲ ಬಸವತತ್ವ ಅನುಯಾಯಿಗಳು.
ಅಂತ ತತ್ವಾನುಯಾಯಿಗಳು ಬಸವಣ್ಣವರ ಭಾವಚಿತ್ರ. ಈ ವರ್ಷದ ಬಸವ ಜಯಂತಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಶೇಷವಾಗಿದೆ. ಏಕೆಂದರೆ ಎಲ್ಲ ನಮ್ಮ ಸಣ್ಣ ಸಣ್ಣದ ಏನು ಧರ್ಮದ ಅನುಯಾಯಿಗಳಿದ್ರು, ಹರಳಯ್ಯನವರಾಗಲಿ, ಡೋಹರ ಕಕ್ಕಯ್ಯನವರಾಗಲಿ, ಮಡಿವಾಳ ಮಾಚಿದೇವರಾಗಲಿ, ಅವರ ಎಲ್ಲರ ಭಾವಚಿತ್ರಗಳನ್ನು ನಾವು ಮೆರವಣಿಗೆಯಿಂದ ಅವರ ಅನುಪಸ್ಥಿತಿಯಲ್ಲಿ ಅವರೆಲ್ಲರಿಗೆ ತೆಗೆದುಕೊಂಡು ನಾವು ಹೋಗುತ್ತಲಿದ್ದೇವೆ. ಅದೇ ರೀತಿ ನಾವು ಬಸವ ಮಂಟಪದಿಂದ ಏನು ಮೆರವಣಿಗೆ ಬರ್ತದ ಆ ಮೆರವಣಿಗೆ ಕೂಡ ಈ ಬಸವ ಜಯಂತಿ ಉತ್ಸವ ಸಮಿತಿಯ ಅಧೀನದಲ್ಲೇ ನಡೀತದೆ. ನಾವು ಈ ಜಯಂತಿದಾಗ ಭಾಗವಹಿಸಿ ಈ ಜಯಂತಿಗೆ ಮತ್ತಷ್ಟು ಶೋಭೆ ತರುವಂಥ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಇವತ್ತು ಹೇಳ್ತೀವಿ. ಶರಣು ಸರ್, ಎಲ್ಲಿವರೆಗೆ ಈ ಜಗತ್ತಿನಲ್ಲಿ ಸುಮಾರು 16-17 ಧರ್ಮಗಳಿವೆ. ಎಲ್ಲರೂ ಯಾವ್ಯಾವ ಧರ್ಮ ಇದೆ ಸುಮ್ಮನೆ ವಿದ್ವಾಂಸರು ಓದ್ತಾ ಇರ್ತಾರೆ. ಅದು ಬಸವ ಧರ್ಮ ಅಂತ ಎಲ್ಲಿ ಇಲ್ಲ, ವಿಶೇಷ ಸಪರೇಟ್ ಇಲ್ಲ. ಜೈನರಿಗೆ ಸಿಖರಿಗೆ ಈ ದೇಶದಲ್ಲಿ ಕೊಟ್ಟಿದ್ದಾರೆ ಆ ಒಂದು ಸ್ಥಾನಮಾನ. ಈ ಜಯಂತಿಯ ನಿಮಿತ್ತವಾಗಿ ಇವರೆಲ್ಲರ ಪರವಾಗಿ ಯಾರು ಆ ಕ್ರಾಂತಿ ಕಿಡಿಯನ್ನು ಬದ್ಧಿಸಿದರು, ನಮ್ಮ ಜಿಲ್ಲೆಯ ಜನಪ್ರತಿಗಳು, ರಾಜ್ಯದ ಜನಪ್ರತಿಗಳು ಮತ್ತೊಂದು ಸಲ ಆ ಧರ್ಮವನ್ನು ಬಸವತತ್ವ ಜಗತ್ತಿಗೆ ಮುಟ್ಟಿಸಲು ಸ್ವತಂತ್ರ ಧರ್ಮ ಘೋಷಣೆ ತ್ವರಿತವಾಗಿ ಮಾಡಬೇಕಂತ ಹೇಳಿ ಇದರ ಮೂಲಕ